ಯಾನೋ ಒಂದು ಸಮಾಧಾನ ಮಾಡ್ಕೊಳ್ಳಿ ಚೆಲ್ವಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಎಷ್ಟು ಪಸಂದಾಗಿ ಆಟ ಆಡ್ಕೊಂಡಿದ್ವಿ. ಬೇಕಾಗಿರೋದನ್ನೆಲ್ಲ ತಿನ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಡಿದ್ವಿ. ಅದರಲ್ಲೂ ಮರ್ಕೋತಿ ಆಟದಲ್ಲಿ ನೀನು ಮರ ಹತ್ತಕ್ಕೆ ಶುರು ಮಾಡ್ತಾ ಇದ್ರೆ ಬಾಲ ಇರೋ ಕೋತಿಗಳೇ ಬಾಲ ಮುದ್ರಕೊಂಡು ಹೊಂಟೋಗವು. ಹಳ್ಳಿ ಜನ ಎಲ್ಲ ನಮ್ಮಿಬ್ರನ್ನ ಕಪ್ಪಿ ಸಾಯ್ಬ್ಯಾ ಅಂತ ಕರೆಯೋರು. ಇವಾಗೂ ಅದೆಲ್ಲ ನೆನ್ಸ್ಕೊಂಡ್ರೆ ಇನ್ನೊಂದು ಕಿತ್ತ ಮರ ಹತ್ಬೇಕು ಅನ್ಸ್ತದೆ. ಚೆಲ್ವಿ, ನಮ್ಮ ಬಾಲ್ಯ ಮತ್ತೆ ವಾಪಸ್ ಬಂದ್ರೆ ಎಷ್ಟು ಪಸಂದಾಗಿರ್ತದೆ ಅಲ್ವಾ? ಅದನ್ನ ನೆನೆಸ್ಕೊಂಡು ಇವನ್ ಪ್ರಯೋಜನ ಕಣಿಯೋಳು. ಬಾಲ್ಯ ಬಾಲ ಎರಡು ಬರಕ್ಕಿಲ್ಲ. ಚೆಲ್ವಿ, ಈ ಅಟ್ಟಿಲ್ ಒಬ್ಳೆ ಇದ್ದು ಜೀವನನೇ ಬ್ಯಾಡ ಅನ್ಸ್ಬಿಟ್ಟದೆ. ನೀನು ಒಬ್ಳೇ ಇರ್ತೀಯ ಅಂತಲ್ವಾ ನಾನು ನಿಮ್ಮ ಅಟ್ಟಿ ಚೋರಿಗೆ ಬರೋದು. ಸಿಹಿ ತಿನ್ನೋ ವಯಸ್ಸಲ್ಲಿ ಸಕ್ಕರೆ ಕಾಯಿಲೆ ಬಂದ್ರೆ ಹೆಂಗಿರ್ತದೆ ಅವಳು? ನನಗೆ ಸಕ್ಕರೆ ಕಾಯಿಲೆನಾ? ಚೆಲ್ವಿ, ನಾ ಹೇಳಿದ್ ಹಂಗಲ್ಲ. ನಾವು ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನಾನು ನನ್ನ ಗಂಡ ಚೆನ್ನಾಗೇ ಇಲ್ವಲ್ಲ. ಇದೆಲ್ಲ ಒಂದು ಸಮಸ್ಯೆ ಏನೇ? ಇದೇ ಸಮಸ್ಯೆ. ಅದಕ್ಕೆ ನಂಗೆ ಈ ಪಾರ್ಟಿ ಬೇಜಾರಾಗಿರೋದು. ಗಂಗಿ, ಯಾವ್ರು ಹಲ್ ಕೊಟ್ಟವನೇ ಅಂದ್ಮ್ಯಾಕೆ ಮೇಯಕ್ಕೆ ಹುಲ್ಲು ಕೊಟ್ಟಿರ್ತಾನೆ. ಕೊಡೋರ್ಗು ಕಾಯ್ಕೊಂಡಿರ್ಬೇಕು. ಬಯಲ್ ಸೀಮೆ ಅಂತ ಗಂಡನ್ ಕಟ್ಕೊಂಡು ಹೂ ತೋಟ ಬೆಳೆಯೋ ಆಸೆ ಇಟ್ಕೊಂಡ್ರೆ ನಿರಾಸೆನೇ ಗತಿ. ಯಾವ್ರು ಏನೋ ಒಂದು ಕಿತ್ಕೊಂಡವನೇ ಅಂದ್ಮ್ಯಾಕೆ ಇನ್ನೊಂದು ರೂಪದಲ್ಲಿ ಕೊಟ್ಟೆ ಕೊಡ್ತಾನೆ. ಬಿಡ್ಬೇಕು. ನನಗೆ ಯಾನ್ ಮಾಡು ಅಂದಿಯೇ? ಎಡ ಬಲ ಎಲ್ಲ ದಿಕ್ಕಲ್ಲೂ ಕಣ್ಣಾಡಿಸ್ತಾ ಇರು. ಎಲ್ಲೋ ಗೆಳೆಯ, ಅವಳು ಇನ್ನೂ ಬರಲಿಲ್ಲ. ಬತ್ತಳಿರಪ್ಪ, ಆ ಥರ ಪಟ್ಕೊಂಡು ಗೋತ್ರ ಕೆಡಿಸ್ಕೋಬೇಡ. ದೇವಸ್ಥಾನದ ಒಳಗೆ ಹೋಗೋಳ ಅಂದಮೇಲೆ ದೇವ್ರ ದರ್ಶನ ಪಡ್ಕೊಂಡು ಪ್ರಸಾದ ತಗೊಂಡು ಬತ್ತಾಳೆ. ಪ್ರಸಾದ ತಗೊಳವು ತಗೊಂಡು ಮಾತಾಡ್ಸೋಗು. ಬಾ ಅಂದ್ರೆ ಸುಮ್ಮನೆ ತಗೊಳ್ಳಿ ಪ್ರಸಾದ. ಏನು ದಿನಾ ದೇವಸ್ಥಾನಕ್ಕೆ ಬರ್ತಿದ್ದೀರಿ? ಅದು ನೀವು ಅಂದ್ರೆ ನಂಗೆ ಸ್ಯಾನೆ ಇಷ್ಟ. ದೇವಸ್ಥಾನ ಅಂದ್ರೆ ನಂಗೆ ಸ್ಯಾನೆ ಇಷ್ಟ. ಇದಕ್ ಮೊದಲು ನಿನ್ನೆಲ್ಲಿ ನೋಡೇ ಇಲ್ವಲ್ಲ? ನಿಮ್ಮನ್ನ ನೋಡಿದ್ನಲ್ಲ, ಅದಕ್ಕೆ ದಿನ ಬತ್ತವನಿ. ತಪ್ಪು ತಿಳ್ಕೊಬೇಡಿ, ನೀವು ಪಸಂದಾಗಿದ್ದೀರಿ ಅಂತ ಹಂಗಂದೆ. ಪರವಾಗಿಲ್ಲ ಬಿಡಿ, ಅಂದನ ಹೊಗಳಿದ್ರೆ ಯಾರು ತಾನೇ ತಪ್ಪು ತಿಳ್ಕೊಂಡಾರು? ನಿಮ್ಮ ಹೆಸರೇನಾ? ಗಂಗಿ. ಪಸಂದಾಗದೆ. ನಿಮ್ಮ ಹೆಸರು ಒಳ್ಳೆ ಇಲ್ಲ. ನನ್ನ ಹೆಸರು ನಿಂಗ್ಯ ಅಂತ, ದೊಡ್ಡಳ್ಳಿಯವ. ಅಲ್ಲಿ ನಿಂತವನಲ್ಲ, ಅವನು ನನ್ನ ಜೀವದ ಗೆಳೆಯ ರಂಗ್ಯ ಅಂತ. ನಾವಿಬ್ರು ದಿನ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಮತ್ತ ಅವ್ರ ಯಾಕೆ ಅಲ್ಲೇ ನಿಂತವ್ರೆ? ಆ ಬೊಡ್ಡದಕ್ಕೆ ಎಣ್ಣೈಕ್ಳು ಅಂದ್ರೆ ನಾಚಿಕೆ ಜಾಸ್ತಿ, ಅದಕ್ಕೆ ಅಲ್ಲಿ ನಿಂತದೆ. ಗೆಳತಿ ಜೊತೆ ಮಾತಾಡಕ್ಕೆ ಯಾಕೆ ನಾಚಿಕೆ? ಅವ್ರನ್ನು ಕರೀರಿ, ಪ್ರಸಾದ ಕೊಡ್ತೀನಿ. ಅಂತೂ ನನ್ನ ಗೆಳೆಯ ಅಂತ ಒಪ್ಕೊಂಡ್ರಲ್ಲ, ಸ್ಯಾನೆ ಖುಷಿ ಆಯ್ತು. ನಂಗೂ ಅಷ್ಟೇಯ. ರಂಗ್ಯ, ಅರೆ, ನೆನ್ನೆ ನಿಮ್ಗೂ ಪ್ರಸಾದ ಕೊಟ್ಟಿದ್ದೆ ಅಲ್ವಾ? ಊರಿಗೆಲ್ಲ ತಿಥಿ ಊಟ ಹಾಕ್ಸ್ಬಿಡು. ಬಿಡ್ತಾನು ಎಂತ ಮಾತು ಅಂತಾಡಿ. ನೀ ಸತ್ತೋಗ್ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ. ಹಿಂಗೆಲ್ಲ ಮಾತಾಡಬೇಡ. ಹೋಗಿ ಹಂಗೆ ಮಾತಾಡ್ಸ್ಕೊಂಬ. ನಾನು ಇಲ್ಲಿ ಪ್ರಾಣ ಒತ್ತೆ ಇಟ್ಟಾರು ಸರಿ ಕಾಯ್ಕೊಂಡಿರ್ತೀನಿ. ಅದಕ್ಕೆ ನಿನ್ನ ಜೀವದ ಗೆಳೆಯ ಅನ್ನೋದು. ನಾನು ಗಂಗೆ ಮಾತಾಡ್ಸ್ಕೊ ಬರ್ತೀನಿ, ನೀನು ಇಲ್ಲೇ ನಿಂತಿರು. ಆಯ್ತು, ಯಾರು ಬಂದಿಟ್ಕಲಿ ನನ್ನ ಸ್ಟೈಲಲ್ಲಿ ಕೂಗ್ಬಿಡ್ತೀನಿ, ಓಡ್ ಬಂದ್ಬಿಡು. ಆಯ್ತು, ನೀನು ಸಾರು. ಆಯ್ತು ಹೋಗು. ರಂಗ್ಯ, ನೀನೇ ಗಂಗಿ ಮನೆ ಬಾಗ್ಲು ಕಾಯ್ತಿದ್ದಿ? ನಮ್ ನಿಂಗ್ಯ ಗಂಗಿ ನೋಡಕ್ ಒಳಗೋಗನೈ. ಅದಕ್ಕೆ ನೀನೇ ಬಾಗ್ಲು ಕಾಯ್ಬೇಕು. ನಿನಗೆ ಗೊತ್ತಿಲ್ಲದೆ ಇರೋದು ಯಾರನಿದ್ದು ಚೆಲ್ವಿ. ನಮ್ ನಿಂಗೆನ್ಗೂ ಗಂಗಿಗೂ ಅವಳು ಗಂಡನಿಗೇನೋ ಅನುಮಾನ ಬಂದಿದ್ದಂತ. ಅದು ಬಂದಿದ್ದು ಆಯ್ತು, ಗಂಗಿ ದೇವ್ರ ಮೇಲೆ ಪ್ರಮಾಣ ಮಾಡಿ ಆ ಅನುಮಾನ ಸುಳ್ಳು ಅಂತ ಹೇಳಿದ್ದು ಆಯ್ತು. ರಂಗ್ಯ, ಅವರಿಬ್ರು ಮಾತಾಡ್ಕೊಳ್ಳಿ, ನಾವಿಬ್ರು ಕಬ್ಬಿನ ಗದ್ದೆ ಚರಿ ಹೋಗಿ ತರಗ್ ಬಿಡ್ಸ್ಕೊಂಬರುಮ. ನೀರ ದಟ್ಟಡವಿ ಕೊಚ್ಚಿ ಪೂರ
ಗೆಳೆಯ ಸಾಕು ಬಿಡಪ್ಪ ಉಸರ್ಗಿಸರ್ ತಪ್ಪಿಬಿಟ್ಟದು. ಮೀಸೆ ಮರಲ್ನಾಗ ಚೆನ್ನಾಗಿ ಕಲ್ತಿದ್ದೀರಿ. ಗೆಳೆಯ ನೀ ಅನ್ಕೊಂಡಿದ್ದೆಲ್ಲ ಆಯ್ತೇನಪ್ಪ? ಆಗದೆಲ್ಲ ಆಗದೆ ಆಗ್ಬೇಕಾಗಿರೋ ಸ್ಯಾನೆ ಅದೇ. ಎಷ್ಟ್ ಸತಿ ಹೇಳ್ತೀನಿ ಇಲ್ಲಿ ಬಿದ್ದಿರೋ ಕಸ ಕಡ್ಡಿ ಎಲ್ಲ ಗೋರಾಕ್ರ ಅಂತ. ಅಣ್ಣ ಅಣ್ಣ ಯಾಕ್ಲ ಹಂಗ್ ಕಿರ್ಚಾಡ್ಕೊಂಡು ಓಡ್ಬತ್ತಿದ್ದೆ? ಏನಾಯ್ತು? ಅಣ್ಣ ಎಲ್ಲ ಹಾಳಾಗೋಯ್ತಣ್ಣ, ಎಲ್ಲ ಹಾಳಾಗೋಯ್ತು. ಏನ್ ಹಾಳಾಗೋಯ್ತಲ್ಲ? ಏನು ಅಂತ ಹೇಳೋರು ಏನಾದ್ರೂ ಚೆನ್ನಾಗಿದ್ರೆ ತಾನೆ ಏನ್ ಹಾಳಾಗೋಯ್ತು ಅಂತ ಹೇಳಕ್ಕೆ. ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕು ನೋಡ್ಕೊಂಡ್ ಮಾತಾಡೋ, ಇಲ್ಲ ಅಂದ್ರೆ ಸಿಗದು ಊರ್ ಬಾಗ್ಲಿಗೆ ತೋರಣ ಕಟ್ಬಿಡ್ತೀನಿ. ನೀನ್ ಯಾಕ್ಲ ಹಂಗ್ ಓಡ್ ಬಂದೆ? ಹಿಂಗ್ ಓಡ್ ಬಂದ್ರೆ ನಾಯಿ ಕಾಟ ಅಂತ ಹಂಗ್ ಓಡ್ ಬಂದ. ನಿನಗ್ ಬೇರೆ ಹೇಳ್ಬೇಕಾ? ಸುಮ್ಮನೆ ನಿಂತ್ಕೋ. ಯಾಕ್ಲ ಓಡ್ ಬಂದೆ? ಅಣ್ಣ ಆ ಮಲಗ್ರ ಮದುವೆ ಬಂದು ತದ್ಕಣ ಆಮೇಲೆ ಹೇಳ್ತೀನಿ. ನನಗೆ ಯಾವ ಟೈಮಲ್ಲಿ ಹೆಂಗಿರ್ಬೇಕು ಅಂತ ಸಂದಾಗ ಗೊತ್ತದೆ. ನೀನ್ ಮುಂದುವರ್ಸು. ಅಣ್ಣ ಹೇಳೋಣ. ಆ ಹೋಗಿ ಐನೋ ಬರ್ತಾವ ಕಣಿ ಕೇಳ್ಕೊಂಬ. ಅಣ್ಣ ಕರ್ಕೊಂಡು ಹೋಗಲ್ಲ, ಗಾಡಿ ತಗೊಂಡು ಹೋಗೋಣ. ಚಾರ್ಟ್ಸ್ ಒದ್ದ ಅಂದ್ರೆ ನೀನೇ ಐನೋ ಬರ್ತಾವ ಹೋಗಿ ಬಿದ್ದಿರ್ಬೇಕು. ಅದೇನು ಅಂತ ವಿಷಯ ಬಗೊಳ್ಳ. ಅಣ್ಣ ಊರ್ ಜನ ಎಲ್ಲ ನಮ್ಮನೆ ಬಗ್ಗೆನೇ ಮಾತಾಡ್ತಿದಾರಣ್ಣ. ಏನಂತ ಮಾತಾಡ್ತಾವ್ರಲ್ಲ? ಗೌಡ್ರ ಮನೆ ಚಿಲ್ಕ ಗಿಲಿಕ್ ಅಂತ ಬಲಕ್ ಬಿದ್ದಿದಂತ. ಏನ್ಲಾ ಬೊಗಳ್ತಿದ್ದೈ? ಹೂವಣ ನಮ್ಮ ಮನೆಯಲ್ಲಿರೋ ಹಾಲು ಮಡಕಿಗೆ ಯಾವ್ದೋ ಕಳ್ಳ ಬೇಕು, ಕಳ್ಳ ದಾರಿಯಲ್ಲಿ ಬಂದು ಕಣ್ಣು ಹಾಕದಂತ. ನಮ್ಮ ಅತ್ತಿಗೆ ಬಗ್ಗೆ ಯಾರ್ಲ ಹಂಗ್ ಮಾತಾಡಿದ್ದು ಅವ್ರನ್ನಲ್ಲೇ ಕೊಚ್ಚಾಕ್ ಬರ್ಬೇಕಿತ್ತು. ಗೊತ್ತೇಣ ಅಂತ ಮತ್ತೆ ಕೈ ಹಾಕ್ದಣ್ಣ, ಆದ್ರೆ ಮತ್ತೆ ಇರ್ಲಿಲ್ಲ. ಅದಕ್ಕೆ ನಿಮ್ ತಾವ ಹೇಳೋಣ ಅಂತೇಳಿ ಬಂದೆ. ಬೆಂಕಿ ಇಲ್ದೆ ಹೊಗೆ ಆಡಕ್ಕಿಲ್ಲ. ಮೊದಲು ನಿಮ್ ಅತ್ತಿಗೆನ ವಿಚಾರ್ಸೋಣ. ಎತ್ರಲ್ಲ ಗಾಡಿನ. ಯಜಮಾನ್ರೆ 5 ಜನದ ಕೈಲಿ ಗಾಡಿ ಎತ್ತಕ್ಕಾಗಲ್ಲ. ಗಾಡಿಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಇದೆ, ಓಡಿಸ್ಕೊಂಡು ಹೋಗ್ಬಿಡಣ. ಉರಿಯೋ ಜಾಗಕ್ಕೆ ತುರ್ಕೆ ಸೊಪ್ಪು ಹಚ್ಬೇಡ. ನಡ್ರ. ಗಂಗೆ ಗಂಗೆ. ಇಲ್ಲೇ ಅವನಲ್ಲ ರೀ. ಆ ಮಳ್ಳಮ್ಮ ಬರೋ ಹುಟ್ ನೋಡು, ಏನು ಗೊತ್ತಿಲ್ದಿರೋ ಮುಗ್ದೆ ತರ ಬಂದೆ. ನಾನು ಯಾನ್ ಮಾಡ್ದೆ ಅಂತ ಈ ಪಾಟಿ ಕೋಪ ಮಾಡ್ಕೊಂಡಿದ್ದೀರಿ? ದಿಟ ಹೇಳೋ, ನಾ ಇಲ್ದೇ ಇರ್ಬೇಕಾದ್ರೆ ಅಟ್ಟಿಗೆ ಯಾರು ಬಂದಿದ್ರು? ರೀ ನೆನ್ನೆ ನೀವ್ ಇಲ್ದೇ ಇದ್ದಾಗ ಅಟ್ಟಿಗೆ ಒಂದ್ ದೊಡ್ಡ ಯಜ್ಞ ಬಂದಿತ್ತು. ಲೇ ಬಸ್ಸಿಯ, ನೆನ್ನೆನೆ ಎಲ್ಲ ಇಲಿ ಬಿಲಾನು ಮುಚ್ಚು ಅಂತ ಹೇಳಿದ್ನಲ್ಲೋ, ಹೆಂಗೋ ಯಜ್ಞ ಬಂತು? ರಾತ್ರಿ ನಾವು ಮೊಲಗದಾಗ ಹೊಸ ಬಿಲ ತೋಡ್ಕೊಂಡು ಬಂದಿರ್ಬೇಕು. ನಿಂಗೆ ದಿಟ ಬೊಗಳು. ಊರಲ್ಲೆಲ್ಲ ನೀನು ಯಾರು ಕೂಡ ಸಂಬಂಧ ಇಟ್ಕೊಂಡಿದ್ಯಾ ಅಂತ ಪುಕಾರಪ್ಪದೆ. ಅಕಟ ನಾನ್ ಇದನ್ನು ತಾಳಲಾರೆ, ಕೇಳಲಾರೆ, ಸಹಿಸಲಾರೆ. ನಾನು ನಿನಗೆ ದಿಟ ಹೇಳು ಅಂದೆ, ನಾಟಕ ಮಾಡೋಂದಿಲ್ಲ. ರೀ ಏಕಪತಿವ್ರತಸ್ಥೆ ಆಗಿರೋ ನನ್ ಮೇಲೆ ಅನುಮಾನ ಪಡೋದು ಒಳ್ಳೇದಲ್ಲ. ನನಗೆ ನಿನ್ನ ಮೇಲೆ ಅನುಮಾನ ಇಲ್ಲ. ಆದ್ರೆ ಊರ್ ಜನಗಳು ನಾನು ಅಟ್ಟಿನಲ್ಲಿ ಇಲ್ದೇ ಇರ್ಬೇಕಾದ್ರೆ ಯಾವನೋ ಅಟ್ಟಿ ತಕ್ ಬಂದು ಹೋಯ್ತಾನೆ ಅಂತ ಮಾತಾಡ್ತಾವ್ರೆ. ನಿಮ್ಗೆ ನನ್ ಮೇಲೆ ನಂಬಿಕೆನೇ ಇಲ್ವಾ? ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ಆದ್ರೆ ಊರ್ ಜನಗಳ ಬಾಯಿ ಮುಚ್ಚಿಸ್ಬೇಕಾದ್ರೆ ಸತ್ಯ ಅನ್ನೋದು ಗೊತ್ತಾಗಬೇಕಲ್ವಾ? ನಾನು ಯಾರ ಮೇಲೆ ಬೇಕಿದ್ರು ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾವ ತಪ್ಪು ಮಾಡಿಲ್ಲ. ನನಗೆ ನಿನ್ನ ಮೇಲೆ ನಂಬಿಕೆ ಬರಬೇಕು ಅಂದ್ರೆ ದಿನಾ ನೀನ್ ಪೂಜಿಸ್ತೀಯಲ್ಲ ಆ ದೇವ್ರು, ಅದ್ರ ಮೇಲೆ ಆಣೆ ಮಾಡು. ಆಗಕ್ಕಿಲ್ಲ ಅಲ್ವಾ? ಸತ್ಯ ಎಲ್ಲಿ ಹೊರಗಡೆ ಬಂದ್ಬಿಡ್ತದ ಅಂತ ಭಯ. ನಂಗೆ ಯಾವ ಭಯನೂ ಇಲ್ಲ. ಈಗೇನು ಯಾರ ಮೇಲೆ ಆಣೆ ಮಾಡ್ಬೇಕು ತಾನೆ? ಮಾಡ್ತೀನಿ. ನಾನ್ ಪೂಜ್ಸೋ ಯಾರ ಮೇಲೆ ಆಣೆ ಮಾಡಿ ಹೇಳ್ತಾವ್ನಿ. ನಾನು ಯಾವ ಕಳ್ ಸಂಬಂಧನೂ ಇಟ್ಕೊಂಡಿಲ್ಲ. ಸಾಕಾಗಿಲ್ಲ ಅಂದ್ರೆ ಹೇಳಿ, ನನ್ ಮಾಂಗಲ್ಯ ಮುಟ್ ಪ್ರಮಾಣ ಮಾಡ್ತೀನಿ. ಯಪ್ಪ, ನೀನು ಮಾಂಗಲ್ಯ ಮುಟ್ಟು ಮಾತ್ರ ಪ್ರಮಾಣ ಮಾಡಬೇಡ. ಅಕಸ್ಮಾತ್ ನೀನು ಹೇಳಿ ಸುಳ್ಳಾಗ್ಬಿಟ್ಟು ನಾವು ಹೊಗೆ ಹಾಕಿಸ್ಕೊಬಿಟ್ರೆ? ನಾನು ಇಷ್ಟು ಹೇಳಿದ್ಮೇಲೂ ನಿಮಗೆ ನನ್ನ ಮೇಲೆ ನಂಬಿಕೆ ಬರ್ಲಿಲ್ವಾ? ಅದನ್ನ ಯೋಚನೆ ಮಾಡಿ ಹೇಳ್ತೀನಿ. ದ್ಯಾವ್ರೆ, ನೀನ್ ಕೊಟ್ಟಿದ್ದನ್ನ ಪ್ರಸಾದ ಅಂತ ತಿಳ್ಕೊಂಡು ಇವ್ರ ಹತ್ರ ಸುಳ್ಳು ಹೇಳ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ಅತ್ತಿಗೆಗೆ ಯಾವನ್ ಜೊತೆಗಾರು ಕಳ್ ಸಂಬಂಧ ಇದೆ ಅನ್ನೋದು ದಿಟಾನೆ ಆದ್ರೆ ಅವನನ್ನ ಹುಡುಕಿ ತದಕಿ ಬಿಸಾಕ್ಬಿಡ್ತೀನಿ. ಗಂಗಿ ಗಂಡನಿಗ ಅನುಮಾನ ಬಂದ್ರೆ ದಿಟ. ನಿಮ್ಮಿಬ್ರು ಒಂದು ಮಾಡ್ಸೋದು ನನ್ನ ಜವಾಬ್ದಾರಿ. ನೀ ಚಿಂತೆ ಮಾಡಬೇಡ. ಯಾರದ್ಲ ಇದು? ಇದು ನಿಮ್ಗೆ ಎಲ್ಲಿ ಸಿಕ್ತು? ಇದು ನನ್ನ ಗೆಳೆಯಿಂದು.